ರಾಜ್ಯದಲ್ಲಿ ಮುಂಗಾರು ಮಳೆಯ ಅಬ್ಬರ ಜೋರಾಗ್ತಾ ಇದೆ. ಬತ್ತಿ ಹೋಗಿದ್ದಂತಹ ಜಲಾಶಯಗಳಿಗೆ ಜೀವ ಕಳೆ ಬಂದಿದೆ. ಜಲಾಶಯಗಳ ನೀರಿನ ಮಟ್ಟ ಗಣನೀಯವಾಗಿ ಏರಿಕೆಯಾಗ್ತಾ ಇದೆ. ಪ್ರಮುಖ ಜಲಾಶಯಗಳ ಇಂದಿನ ನೀರಿನ ಮಟ್ಟ ಎಷ್ಟಿದೆ ಅಂತ ಹೇಳಿ ನಾವು ನೋಡ್ತಾ ಹೋಗೋದಾದ್ರೆ, ಕ್ಯಾರೆಸ್ ಜಲಾಶಯದಲ್ಲಿ ಗರಿಷ್ಠ ಮಟ್ಟ 124.80 ಇದೆ. ಇಂದಿನ ಮಟ್ಟ 98.80 ಇದ್ದು ಒಳಹರಿವು ಹೆಚ್ಚಳ ಆಗಿದೆ. 22,055 ಆಗಿದೆ. ಹೊರಹರಿವು 1,766 ಇದೆ. ಇನ್ನು ಮುಂದಿನ ಜಲಾಶಯ ಆಲಮಟ್ಟಿ ಜಲಾಶಯ ಗರಿಷ್ಠ ಮಟ್ಟ 519.60, ಇಂದಿನ ಮಟ್ಟ 518.96. ಒಳ ಹರಿವು ಹೆಚ್ಚಳ ಆಗಿದೆ. 1,03,773 ಇದೆ. ಹೊರ ಹರಿವು ಕೂಡ ಇಲ್ಲಿ ಅತಿ ಹೆಚ್ಚು ಹೋಗ್ತಾ ಇದೆ. 1,11,308 ಇದೆ. ಇನ್ನು ಮುಂದಿನ ಜಲಾಶಯವನ್ನು ಗಮನಿಸ್ತಾ ಹೋಗೋದಾದ್ರೆ, ಕಬಿನಿ ಜಲಾಶಯ ಗರಿಷ್ಠ ಮಟ್ಟ 2,284, ಇಂದಿನ ಮಟ್ಟ 2,282.13 ಇದೆ. ಒಳಹರಿವು 27,218, ಹೊರಹರಿವು 25,000 ಇದೆ. ಮುಂದಿನ ಜಲಾಶಯ ಘಟಪ್ರಭಾ ಗರಿಷ್ಠ ಮಟ್ಟ 2,175 ಇದ್ದು, ಇಂದಿನ ಮಟ್ಟ 2,155.93 ಇದೆ. ಒಳಹರಿವಿನಲ್ಲಿ 19,330 ಹೆಚ್ಚಳ ಆಗಿದೆ. ಹೊರಹರಿವು 1,706 ಇದೆ. ಮುಂದಿನ ಜಲಾಶಯ ತುಂಗಭದ್ರಾ 1,633 ಗರಿಷ್ಠ ಮಟ್ಟ ಇದ್ರೆ, ಇಂದಿನ ಮಟ್ಟ 1,611.59 ಇದೆ. ಒಳಹರಿವು 25,811, ಹೊರಹರಿವು 1,195 ಇದೆ. ಇನ್ನು ಮುಂದಿನ ಜಲಾಶಯ ಭದ್ರಾ ಗರಿಷ್ಠ ಮಟ್ಟ 186 ಇದ್ದು, ಇಂದಿನ ಮಟ್ಟ 160.3 ಇದೆ. ಒಳಹರಿವು 31,874, ಹೊರಹರಿವು 185 ಇದೆ. ಇನ್ನು ಮುಂದಿನ ಜಲಾಶಯ ಮಲಪ್ರಭಾ ಜಲಾಶಯ ಗರಿಷ್ಠ ಮಟ್ಟ 2,079.50, ಇಂದಿನ ಮಟ್ಟ 2,059.50. ಒಳಹರಿವು 4,862, ಹೊರಹರಿವು 1,194 ಇದೆ. ಇನ್ನು ಮುಂದಿನ ಜಲಾಶಯ ಮಾಣಿ ಗರಿಷ್ಠ ಮಟ್ಟ 595 ಇದ್ದು, ಇಂದಿನ ಮಟ್ಟ 582.04 ಇದೆ. ಒಳಹರಿವು 11,596, ಹೊರಹರಿವು ಯಾವುದೂ ಇಲ್ಲ, 0. ಮುಂದಿನ ಜಲಾಶಯ ಲಿಂಗನಮಕ್ಕಿ ಜಲಾಶಯ ಗರಿಷ್ಠ ಮಟ್ಟ 1,819 ಇದ್ದು, ಇಂದಿನ ಮಟ್ಟ 1,781.85 ಇದೆ. ಒಳಹರಿವು 77,580, ಹೊರಹರಿವು 2,066 ಇದೆ. ಇನ್ನು ಮುಂದಿನ ಜಲಾಶಯವನ್ನು ಗಮನಿಸ್ತಾ ಹೋಗೋದಾದ್ರೆ, ಸೂಪಾ ಗರಿಷ್ಠ ಮಟ್ಟ 564 ಇದ್ದು, ಇಂದಿನ ಮಟ್ಟ 538.80 ಇದೆ. ಒಳಹರಿವು 26,594.7, ಹೊರಹರಿವು 603.05 ಇದೆ. ಇನ್ನು ಮುಂದಿನ ಜಲಾಶಯ ಹಾರಂಗಿ ಜಲಾಶಯ ಗರಿಷ್ಠ ಮಟ್ಟ 2,859, ಇಂದಿನ ಮಟ್ಟ 2,856.78, ಒಳಹರಿವು 10,620 ಇದೆ. ಹೊರಹರಿವು 12,500 ಇದೆ. ಇನ್ನು ಮುಂದಿನ ಜಲಾಶಯ ಹೇಮಾವತಿ ಜಲಾಶಯ ಗರಿಷ್ಠ ಮಟ್ಟ 2,922 ಇದೆ. ಇಂದಿನ ಮಟ್ಟ 2,910.37, ಒಳಹರಿವು 11,884, ಹೊರಹರಿವು 500 ಇದೆ.